ಎಲ್ಲರಿಗೂ ನಮಸ್ಕಾರ ಬ್ರೆಸ್ಟ್ ಅವೇರ್ನೆಸ್ ಡೇ ಅಂತ ಕಾವೇರಿ ಹಾಸ್ಪಿಟಲ್ಸ್ ಅವರು ಇವತ್ತು ಶುರು ಮಾಡಿದ್ದಾರೆ ಬ್ರೆಸ್ಟ್ ಅವೇರ್ನೆಸ್ ತುಂಬ ಮೊದಲಿಂದ ಇತ್ತು ಬಟ್ ಇವಾಗ ಹೇಳಬೇಕಂದ್ರೆ ಜಾಸ್ತಿ ಜನಕ್ಕೆ ಬಿಕಾಸ್ ಆಫ್ ಯೂಟ್ಯೂಬ್ ಅಥವಾ ಎನಿ ಮೀಡಿಯಾ ಆಸ್ ಸಚ್ ನೀವುಗಳೆಲ್ಲ ಇದ್ದೀರಾ ಮೀಡಿಯಾ ಅಂತ ಸೊ ಹಾಗಾಗಿ ಮೋಸ್ಟ್ ಇಂಪಾರ್ಟೆಂಟ್ ಏನಂದರೆ ಹುಡುಗಿರಿಗೆ ಯಾವಾಗ ಏನು ಹೇಳ್ಕೊಡ್ಬೇಕು ಅದು ಇಂಪಾರ್ಟೆಂಟು ಅದಕ್ಕಿಂತ ಜಾಸ್ತಿ ಗಂಡು ಮಕ್ಕಳಿಗೆ ಏನು ಹೇಳ್ಕೊಡ್ಬೇಕು ಅದು ಹೇಳ್ಕೊಡ್ಬೇಕು ನಾನು ತಾಯಿ ಎರಡು ಗಂಡು ಮಕ್ಕಳಿಗೆ ಅವರು ನನ್ನ ದೊಡ್ಡ ಮಗ 7ನೇ ಕ್ಲಾಸು ಮಗಂಗೆ ಹಿಂದೆ ಯಾವ್ದಾರು ಹುಡುಗಿದು ವೈಟ್ ಡ್ರೆಸ್ ಅವ್ರದ್ದು ಬೇರೆ ಏನಾದ್ರು ಸ್ಪಾಟ್ ಆಗಿದ್ರೆ ಏನು ಮಾಡ್ತೀಯ ಅಂತ ಕೇಳಿದೆ ಟೀಚರ್ಗೆ ಹೋಗಿ ಹೇಳ್ತೀನಿ ಫಸ್ಟು ಹುಡುಗಿಗೆ ಏನಾದ್ರು ಜಾಕೆಟ್ ಕೊಡಬೇಕಾ ಅದನ್ನು ಕೊಟ್ಬಿಡ್ತೀನಿ ಅಷ್ಟು ನಾವು ಹೇಳ್ಕೊಟ್ರೆ ತಾಯಿಯಾಗಿ ಅದು ಸಾಕು ಥ್ಯಾಂಕ್ ಯು तो हाँ आज मॉर्निंग में हमने बिकॉज आज वर्ल्ड ब्रेस्ट कैंसर डे है तो कावेरी हॉस्पिटल के साथ और वुमेन मोटरसाइकिल क्लब के साथ हम लोग आज रैली किए सिटी में ऑलमोस्ट 20 किलोमीटर्स का और पर्पस यही था कि हम सबको इस चीज़ के बारे में अवेयर करना चाहते हैं कि ब्रेस्ट कैंसर की वजह से बहुत सारे डेथ्स होते हैं कंट्री में और इसको इतना लाइटली नहीं लेना चाहिए खुद को मैं 35 इयर्स की हूँ और आज मुझे इतनी सारी इन्फॉर्मेशन पता चली कि सेल्फ एग्जामिनेशन और अपने जो मदर सिस्टर फ्रेंड्स सबके साथ इसे शेयर करना चाहिए इवन मेल काउंटर पार्ट के साथ भी शेयर करना चाहिए ताकि वो भी इस चीज़ को ज़्यादा से ज़्यादा बता सकें और उसके ऊपर जल्दी से जल्दी वो रेक्टिफाई हो सके उसका एग्जामिन कर सके और उसका फिर यू नो वील फाइंड आउट ताकि उसका जो इलाज है वो हो सके सही टाइम पे और आई थिंक ऐसे अवेयरनेस प्रोग्राम्स और ऐसे राइड्स होने चाहिए उससे क्या रहता है कि सबको एक इंटरेस्ट क्रिएट होता है और उसके साथ साथ में जो पर्पस है वो सॉल्व हो जाता है तो किसकी क्या है ये कावेरी हॉस्पिटल के साथ में कोलैबोरेशन है एसोसिएशन है आज का कब्बन पार्क से हम लोग कावेरी जो इलेक्ट्रॉनिक सिटी हॉस्पिटल है हमने वहाँ तक राइड किया और ऑलमोस्ट 30 प्लस राइडर्स थे इसमें मेल भी थे फीमेल राइडर्स भी थे और ये एक मैं बोलूँगी कि ये एक तरीके से एक स्टेप है टूवर्ड्स टू ಎಲ್ಲರಿಗೂ ನಮಸ್ಕಾರ ನಾ ನಿವೇತಾ ಜೆಸಿಕಾ ಪ್ರೊಫೆಷನಲ್ ಮೋಟರ್ಸೈಕಲ್ ರೇಸರ್ ಆ್ಯಂಡ್ ಫೌಂಡರ್ ಆ್ಯಂಡ್ ಪ್ರೆಸಿಡೆಂಟ್ ಆಫ್ ವುಮೆನ್ಸ್ ಮೋಟರ್ಸೈಕಲ್ ಕ್ಲಬ್ ಆಫ್ ಇಂಡಿಯಾ ಸೊ ವಿ ಆರ್ ಇಯರ್ ಫಾರ್ ಬ್ರೆಸ್ಟ್ ಕ್ಯಾನ್ಸರ್ ಅವೇರ್ನೆಸ್ ಸೊ ವಿ ಆರ್ ಡೂಯಿಂಗ್ ದಿಸ್ ಫಾರ್ ಥರ್ಡ್ ಕಾನ್ಸಿಕ್ಯೂಟಿವ್ ಇಯರ್ ವುಮೆನ್ಸ್ ಮೋಟರ್ಸೈಕಲ್ ಕ್ಲಬ್ ಆ್ಯಂಡ್ ಇಯರ್ ಇನ್ ಬ್ಯಾಂಗಲೂರ್ ಕಾವೇರಿ ಹಾಸ್ಪಿಟಲ್ ಬ್ಯಾಂಗಲೂರ್ ಆ್ಯಂಡ್ ವುಮೆನ್ಸ್ ಮೋಟರ್ಸೈಕಲ್ ಕ್ಲಬ್ ಬ್ಯಾಂಗಲೂರ್ ಕಾಲ್ನಿ ಜಾಯಿಂಟ್ಲಿ ಆರ್ಗನೈಸ್ ದಿಸ್ ಬ್ರೆಸ್ಟ್ ಕ್ಯಾನ್ಸರ್ ಪಿಂಕ್ ಬೈಕಥಾನ್ ರ್ಯಾಲಿ ಆ್ಯಂಡ್ ಇಟ್ ಕ್ರಿಯೇಟ್ಸ್ big impact in the city and I think more people will get aware of this after this bike rally and the breast cancer thing in India there are so many women affecting every year and day by day and they are not aware of the things how to do medication and what are the prevention and how to prevent everything and all so that's why we created this awareness along with our bikers and so many bikers joined with us in Bangalore and this awareness will create more impact among the public and I would like to thank Kaveri Hospital and the WMC Bangalore team thank you I think around 50 plus motorcycle riders participated in this rally It started from Kabban Park, gate number 3. It started from Kabban Park and from there we all came together. Into Electronic City and here to the hospital. We came all together via city. We didn't came that bypass because... We came throughout the city. So that people can see us. See. And awareness ellaru mane talabeku. That is the... Nan hesaru Nitya anta. Ellarigu namaskara. ಇವತ್ತು ಇಲ್ಲಿ ಏನು ಇವೆಂಟ್ ಅಂದರೆ ಬ್ರೆಸ್ಟ್ ಕ್ಯಾನ್ಸರ್ ಅವೇರ್ನೆಸ್ ಬಗ್ಗೆ ಇಡೀ ಐ ಮೀನ್ ಪಬ್ಲಿಕ್ಗೆ ಅವೇರ್ನೆಸ್ ಕೊಡೋಕ್ಕೆ ನಾವು ಆಲ್ಮೋಸ್ಟ್ 35 ಮೆಂಬರ್ಸ್ ಬೈಕರ್ಸ್ ಎಲ್ಲ ಕಬ್ಬನ್ ಪಾರ್ಕಿಂದ ಸ್ಟಾರ್ಟ್ ಮಾಡಿ ಆ್ಯಂಡ್ ಥ್ರೂ ಔಟ್ ದಿಸ್ ಇನ್ ದ ಸಿಟಿ ಬಂದು ವಿ ಹ್ಯಾವ್ ಜಾಯಿಂಟ್ ಹಿಯರ್ ಇನ್ ಕಾವೇರಿ ಹಾಸ್ಪಿಟಲ್ ಸೊ ಬೇಸಿಕಲಿ ಏನಂದರೆ ಎಲೆಕ್ಟ್ರಾನಿಕ್ ಸಿಟಿ ಬಂದು ಕಾವೇರಿ ಹಾಸ್ಪಿಟಲ್ ಜಾಯ್ನ್ ಆಗಿದ್ದೀವಿ ಸೊ ವುಮೆನ್ಸ್ ಮೋಟರ್ಸೈಕಲ್ ಕ್ಲಬ್ ಆ್ಯಂಡ್ ಕಾವೇರಿ ಹಾಸ್ಪಿಟಲ್ ಇದು ಈ ಮಂತ್ ಏನಂದರೆ ಇಟ್ಸ್ ಬ್ರೆಸ್ಟ್ ಕ್ಯಾನ್ಸರ್ ಅವೇರ್ನೆಸ್ ಇದೆ
ಸೊ ಅದು ಪಬ್ಲಿಕ್ ತಿಳಿಸೋಕ್ಕೋಸ್ಕರ ನಾವು ಬಂದಿದ್ದೀವಿ. ಸೊ ಇದೇನಂದರೆ ಅರ್ಲಿ ಸ್ಟೇಜಲ್ಲಿ ಐಡೆಂಟಿಫೈ ಮಾಡ್ಬೋದು ಜಸ್ಟ್ ಬೈ ಡೂಯಿಂಗ್ ಫಿಸಿಕಲ್ ಟೆಸ್ಟ್ ಅಟ್ ಹೋಮ್. ಮನೇಲಿ ಕುತ್ಕೊಂಡು ಚೆಕ್ ಮಾಡ್ಬೋದು ಏನಾದರೂ ಪ್ರಾಬ್ಲಮ್ ಇದೆಯಾ ಅಂತ, ಆ್ಯಂಡ್ ಏನಾದರೂ ಸ್ವೆಲ್ಲಿಂಗ್ ಇದೆ, ಏನಾದರೂ ಡಿಸ್ಟರ್ಬೆನ್ಸ್ ಇದೆ ಅಂತಂದರೆ ಡೆಫಿನೆಟ್ಲಿ ಏನಾದರೂ ಸ್ಕ್ರೀನಿಂಗ್ ಆದರೂ ಮಾಡಿಸ್ಕೊಂಡು ಅರ್ಲಿ ಸ್ಟೇಜಲ್ಲಿ ತುಂಬ ಬೇಗನೆ ಇದು ಕಂಡುಹಿಡಿದ್ರೆ ಆ್ಯಂಡ್ ತುಂಬ ಬೇಗನೆ ಇದನ್ನು ಕ್ಯೂರ್ ಮಾಡ್ಬೋದು. ಆ್ಯಂಡ್ ಪೋರ್ಷನ್ ಆಫ್ ಅದಕ್ಕೆಲ್ಲ ಟೆಸ್ಟ್ ಇದೆ, ಒಂದ್ಸಲ ಚೆಕ್ ಮಾಡ್ಕೊಳ್ಳಿ ಇಂಟರ್ನೆಟಲ್ಲಿ. ಆ್ಯಂಡ್ ತುಂಬ ಈಸಿನೇ ಇದೆ, ಮಂತ್ಲಿ ಒನ್ಸ್ ಎವ್ರಿ ವುಮೆನ್ ಹ್ಯಾಸ್ ಟು ಡೂ ದಿಸ್ ಒನ್. ನಿಮ್ಮ ಅಪ್ಪ, ನಿಮ್ಮ ಫ್ಯಾಮಿಲಿಯಲ್ಲಿ ಎಲ್ರಿಗೂ ಇನ್ಫಾರ್ಮ್ ಮಾಡಿ, ಅಮ್ಮ ತಂಗಿ ಆ್ಯಂಡ್ ಯುವರ್ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸ್ ಎಲ್ರಿಗೂ ಇನ್ಫಾರ್ಮ್ ಮಾಡಿ. ಆ್ಯಂಡ್ ಗರ್ಲ್ಸ್ ವಿಮೆನ್ಸ್ಗೆ ಇದನ್ನು ಜಾಸ್ತಿ ತಲುಪಂಗೆ ಮಾಡಬೇಕು. ಆ್ಯಂಡ್ ಇಲ್ಲಿ ಬಂದು ಆ್ಯಂಡ್ ವಿ ಆಲ್ ವಿಮೆನ್ ಇಲ್ಲಿ ಜಾಸ್ತಿ ಮೇಜರ್ಲಿ ವಿಮೆನ್ಸ್. ಡಾಕ್ಟರ್ ನಾಗೇಶ್, ಬ್ಯಾಂಗ್ಳೂರ್ ಕಾವೇರಿ ಹಾಸ್ಪಿಟಲ್ನ ಒಂದು ಮೆಡಿಕಲ್ ಅಡ್ಮಿನಿಸ್ಟ್ರೇಟರ್ ಕೆಲಸ ಮಾಡ್ತಿದ್ದೀನಿ. ಇವತ್ತು ನಾವೇನು ನಮ್ಮ ಹಾಸ್ಪಿಟಲ್ ಕಡೆಯಿಂದ ವರ್ಲ್ಡ್ ಬ್ರೆಸ್ಟ್ ಕ್ಯಾನ್ಸರ್ ಡೇ ವತಿಯಿಂದ, ಅಂದರೆ ಸ್ತನದ ಕ್ಯಾನ್ಸರ್ ಡೇ ವತಿಯಿಂದ ಒಂದು ಬ್ಯಾಂಗ್ಳೂರ್ ಮೋಟರ್ ಸೈಕಲ್ ಕ್ಲಬ್, ವುಮೆನ್ ಮೋಟರ್ ಸೈಕಲ್ ಕ್ಲಬ್ ಅವರು ಒಂದು ಬೈಕ್ ರ್ಯಾಲಿ ಮಾಡಿ ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡಿದ್ರು. ಒಂದು ಸುಮಾರು ಒನ್ ಅವರ್ ಟೈಮಲ್ಲಿ ಜರ್ನಿ ಮಾಡಿ ಎಲ್ಲ ಕಡೆ ಓಡಾಡಿ ಇಲ್ಲಿ ಮೇನ್ಲಿ ಎಲೆಕ್ಟ್ರಾನಿಕ್ ಸಿಟಿ, ನೀಲಾದ್ರಿ ರೋಡು ಇಲ್ಲೆಲ್ಲ ಹೋಗ್ಬಿಟ್ಟು ಒಂದು ಸ್ತನದ ಕ್ಯಾನ್ಸರ್ ಬಗ್ಗೆ ಅವೇರ್ನೆಸ್ ಕ್ರಿಯೇಟ್ ಮಾಡಬೇಕಂತ ಈ ಪ್ರೋಗ್ರಾಮ್ ಹಮ್ಮಿಕೊಂಡಿದ್ವಿ. ಇದು ಒಂದು ಅತ್ಯುತ್ತಮವಾಗಿ ನಿರ್ವಹಣೆ ಮಾಡಿದ್ದಾರೆ. ಸೊ ಸ್ತನದ ಕ್ಯಾನ್ಸರ್ ಬಗ್ಗೆ ಹೇಳಬೇಕಂದ್ರೆ ಈಗ ಯೂಶ್ವಲಿ ಒಂದು 30-45 ವರ್ಷದೊಳಗಡೆ ಜಾಸ್ತಿ ಕಾಣಿಸ್ಕೊಳ್ಳುತ್ತೆ. ಸೊ ಈ ಲಾಸ್ಟ್ 2 ಇಯರ್ಸ್ ಏನು ಪ್ಯಾಂಡಮಿಕ್ ಆಗಿತ್ತು ಕೋವಿಡಿಂದ, ಅದರಿಂದ ಈ ಸ್ಕ್ರೀನಿಂಗ್ ಪ್ರೋಗ್ರಾಮ್ಸು ತುಂಬ ನಿಂತೋಗ್ಬಿಟ್ಟಿತ್ತು ಎಲ್ಲ ಕಡೆಯಿಂದ. ಸೊ ಸ್ಟ್ಯಾಟಿಸ್ಟಿಕ್ಸ್ ಪ್ರಕಾರ ಒಂದು 80-85% ಎಲ್ಲೂ ಸ್ಕ್ರೀನಿಂಗ್ ಆಗಿಲ್ಲ. ಸೊ ಅದರಿಂದ ಏನಾಗ್ತಿದೆ, ಸ್ಕ್ರೀನಿಂಗ್ ಮಾಡಿಲ್ಲ ಅಂದರೆ ಸೊ ಅಡ್ವಾನ್ಸ್ ಸ್ಟೇಜ್ ಕ್ಯಾನ್ಸರಲ್ಲಿ ಬರೋಕ್ಕೆ ಸ್ಟಾರ್ಟ್ ಆಗ್ತಾರೆ ಪೇಷೆಂಟ್ಸು. ಸೊ ಅದನ್ನು ತಡೆಗಟ್ಟಬೇಕು ಅಂದರೆ ಸೊ ಸ್ಕ್ರೀನಿಂಗನ್ನು ಸ್ಟಾರ್ಟ್ ಮಾಡಬೇಕು, ಅವೇರ್ನೆಸ್ ಕ್ರಿಯೇಟ್ ಮಾಡಬೇಕು. ಸೊ ಅದರ ಅಂಗವಾಗಿ ನಾವು ಇವತ್ತು ಈ ಪ್ರೋಗ್ರಾಮ್ ಆಯೋಜಿಸಿದ್ವಿ. ಸೊ ಕಾವೇರಿ ಹಾಸ್ಪಿಟ್ಲು, ನಾವು ಸ್ಪೆಷಲಿ ಕ್ಯಾನ್ಸರ್ ಸ್ಕ್ರೀನಿಂಗ್ ಅಂದರೆ ನಮ್ಮಲ್ಲಿ ಸ್ಟಾರ್ಟಿಂಗ್ ವಿತ್ ಅಲ್ಟ್ರಾಸೌಂಡ್ ಮಾಡ್ತೀವಿ, ಮ್ಯಾಮೋಗ್ರಾಮ್ ಮಾಡ್ತೀವಿ, ಮತ್ತು ಸಪ್ರೇಟ್ ಒಂದು ಇನ್ಸ್ಟ್ರೂಮೆಂಟ್ ಇದೆ ಒಂದು ಬ್ರೆಸ್ಟ್ ಕ್ಯಾನ್ಸರ್ ಡಿಟೆಕ್ಟ್ ಮಾಡೋದಕ್ಕೆ. ಸೊ ಅದನ್ನು ನಾವು ಸ್ಕ್ರೀನಿಂಗ್ ಕ್ಯಾಂಪ್ಸಲ್ಲಿ ಕೂಡ ತೊಗೊಂಡೋಗಿ ನಾವು ಒಂದು ಸ್ಕ್ರೀನಿಂಗ್ ಪ್ರೋಗ್ರಾಮ್ಸ್ನ ಮಾಡ್ತೀವಿ.